ಚೌಳಿಕಾಯಿ ಹುಗ್ಗಿ ಮಾಡೇನ್ರಿ, ಹಾಗಲಕಾಯಿ ಹಲ್ವಾ ಮಾಡೀನಿ, ಬದ್ನಿಕಾಯಿ ಹುಲ್ವಾ, ಆಮೇಲೆ ಇದ್ರಿ ಬದ್ನಿಕಾಯಿ ಭರ್ತಾ ಮಾಡೀನ್ರಿ. ಚಿಕನ್ ಹುಲ್ವಾ, ಇವು ಬರೇ ಇದೆ ಅಷ್ಟೇ. ಇನ್ನ ರೊಟ್ಟಿ ಐಟಮ್ ಕಡ್ಲಿ ಬೇಳೆ ಮ್ಯಾಲೆ ಡಿಸೈನ್ ಮಾಡೇನ್ರಿ. ಭಾರಿ ರೊಟ್ಟಿ ರೀ, ಇಷ್ಟು ದಪ್ಪನ್ ರೊಟ್ಟಿ ರೀ, ಮ್ಯಾಲೆ ಕಡ್ಲಿ ಬೇಳೆ. ಹ್ಞೂ ಅವರ ನೀವ ಅಪ್ಪರ ತಿನ್ನಕ್ರಿ. ಬರ್ತಡೇ ಬಾಯ್ಗೆ ನಾಲ್ಕ್ರಿ ಅವು. ಇದು ಹುಡುಗಾಟ ಅಲ್ಲ ಚೆನ್ನ, ಚೆಲ್ಲಾಟ ರೀ. ಮೈದಾನ ಕೇಳಿದ್ರೆ ಏನ್ ಹೇಳ್ತೀರಾ? ಅಣ್ಣ ಅತ್ತಿಗೆ ಪ್ರೀತಿಯ ಸಾಗರದಲ್ಲಿ ತೇಲಾಡುತ್ತಾರೆ ಅನ್ನುತ್ತಾರೆ. ಸ್ವಲ್ಪ ನಾಚಿಕೆ ಏಕೆ ಚಿನ್ನ? ಬಾರತ್ತೀರ ಆಗಸಕ್ಕೆ ಹಾರೋಣ, ಹಕ್ಕಿಯಂತೆ ಹೇಳೋಣ. ನಿನ್ನಂತ ಶ್ರೀಮತಿ ಕೈ ಹಿಡಿದ ನಿನ್ನಂತ ಗುಣವತಿ ಜೊತೆಯಾಗ ಬದುಕೆ ಆನಂದವು ಸ್ವರ್ಗವೇ.
ಹೆಸರು ಗಜೇಂದ್ರ. ಸುಳ್ಳರಿಗೆ ಸರದಾರ, ಕಳ್ಳರಿಗೆ ಬಹದ್ದೂರ, ಕೊಲೆಗಾರರಿಗೆ ಗುರು, ವೈರಿಗಳಿಗೆ ಸಾವಿನ ಪಂದೇಸುರ. ನಾಡಿನಲ್ಲಿ ಪ್ರಖ್ಯಾತಿ ಪಡೆದಿರುವ ಅಣ್ಣನ ಅರಮನೆ ಇರುವ ಊರಿಗೆ ನನ್ನ ಆಗಮನ. ಕಲಾಭಿಮಾನಿಗಳಿಗೆ ನನ್ನ ನಮನ. ಅರಿತು ಅಪ್ಪಿಕೊಂಡ ಹುಡುಗಿಯರಿಗೆ ಮಾತ್ರ ಇಲ್ಲಿ ಜೀವನ. ಶತ್ರುಗಳೊಂದಿಗೆ ನನ್ನ ಕದನ. ಮನಸ್ಸಿನಲ್ಲಿ ನೆಟ್ಟ ಗುರಿಯಗಳಿಗೆ ನನ್ನ ಆಗಮನ. ಕುಖ್ಯಾತ ಕಳ್ಳರಾಜನ ಮನೆಗೆ ನನ್ನ ಪ್ರಯಾಣ. ಲೇ ರಾಜ, ದಿನಕ್ಕೊಂದು ಕೊಲೆ ಸುಲಿಗೆ ಮಾಡಿ ಸಂಪತ್ತು ಸಂಪಾದಿಸಬೇಕೆಂದಿರುವ ನಿನ್ನಾಸೆಗೆ ನೀರು ಸುರಿದು ಅದು ಹೆಮ್ಮರವಾಗಿ ಬೆಳೆದ ಮೇಲೆ ನಿನ್ನ ಉಸಿರನ್ನು ಆ ಪರಶಿವನ ಪಾದಕ್ಕೆ ಅರ್ಪಿಸಿ ನಿನ್ನ ಸಂಪತ್ತನ್ನು ದೋಚಿ ನಾನು ದರ್ಪದಿಂದ ಮೆರೆಯದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಗಜೇಂದ್ರನಿಗೆ ಬಾಗಿ ನಡೆದರೆ ಬದುಕು, ಜಗದು ಬಂದರೆ ನೋವು, ಜೊತೆಗೆ ಸಾವು. कोई हिलने का कोशिश किया तो ये कैक मानसिक रात कर दूंगा गजेंद्र. वीरभद्रेश्वर देवरದು ಗುಗ್ಗಳ ಬಸವೇಶ್ವರ ದೇವರದು ರಥೋತ್ಸವ ಬಹುತ್ ಸುಂದರ ಮಾಡಿದಾವ. ಟೊಮೆಟೊ ಬೇಕಂದ್ರಿ, ಟೊಮೆಟೊ ಬೇಕಂದ್ರಿ, ಟೊಮೆಟೊ. ಅರೆ ಅಲ್ಲ, ನಮ್ದು ಈ ಊರಾಗ ತಿರುಗಿ ತಿರುಗಿ ಬಹುತ್ ಸುಸ್ತಾಗಿದೆ. ನಮ್ದು ಈ ವ್ಯಾಪಾರನೇ ಬೇಡ ಅನ್ಸ್ಬಿಟ್ಟೈತಿ. ಆದ್ರೆ ಏನು ಮಾಡೋದು, ಯಾಕರ್ನ ಹಮಾರ ಸ್ಟಮಕ್, ನಮ್ದು ಸ್ಟಮಕ್ ಹೊಟ್ಟಿ ಹೊಟ್ಟಿ ಕೇಳಬೇಕಲ್ಲ. ಅಂದ್ರೆ ಟೊಮೆಟೊ ಬೇಕನ್ರಿ, ಟೊಮೆಟೊ. ಹತ್ತಿ ಬತ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದು ಇಳಿಯುತ್ತಿದ್ದ ಜೀವ ಜೀವಸ. ಹತ್ತಿ ಬತ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದು ಇಳಿಯುತ್ತಿದ್ದ ಜೀವ ಜೀವಸ. ಟೊಮೆಟೊ ತರಬೇಕಂತ ಹೇಳಿ ನಾನು ಅರಕೆರೆ ಕೃಷ್ಣಪ್ಪನ ಅಂಗಡಿಗೆ ಹೊಂಟಿದ್ದೆ. ನೀ ಖಂಡಿತ ಬಹಳ ಚಲೋ ಆತ ನೋಡ ಸಾಬಣ್ಣ. ಹೆಂಗ್ ಕಿಲೋ ಮಾಡಿ ಸಾಬಣ್ಣ? ನಮ್ದು ಹತ್ರ ದೋರಮನಿ ಮಾಲ್ ಐತ್ರಿ. ಗಂಡಂದು ತಗೊಂಡ್ರೆ 20 ರೂಪಾಯಿ 1 ಕೆಜಿ. ಮೆತ್ತಂದು ತಗೊಂಡ್ರೆ 25 ರೂಪಾಯಿ 1 ಕೆಜಿ. ಎಲ್ಲಿ ತೋರ್ಸ್ ನೋಡೋಣ ಹೆಂಗದು?
अरे देखो भाई देखो ಏಯ್ಯ ಟೊಮೆಟೊ ಹಣ್ಣ ಬಾಳ ಮೆತ್ತಗದ ಬಿಡ ಸಾಬಣ್ಣ. अरे लड़की ನಮ್ದು ವ್ಯಾಪಾರ ಮಾಡುವಾಗ ನಿಮ್ಮಂತ ಲड़ಕಿದು ಮುಟ್ಟಿ ಹಿಚ್ಕಿ ಮೆತ್ತ ಮಾಡಿಬಿಟ್ಟಿದೆ. ನೀ ಯಾಕೆ ಹುಡುಗಿಯರ್ ಕೈ ಕೊಡಕೋದು? ಓ ನಮ್ದು ವ್ಯಾಪಾರನೇ ಲड़ಕಿನ ಹತ್ರ. ಹಾ ಹಂಗ ಆತು ವ್ಯಾಪಾರ ಮಾಡ್ತೀನಿ. ಚಿಟ್ಟಿ ಬೇಳೆ ತಗೊಳ್ರಿ ಟೊಮೆಟೊ ಹಣ್ಣ. ಆತು ವ್ಯಾಪಾರ ಮಾಡ್ತೀನಿ ಅಂದಂಗ ನಿನ್ನ ಹೆಸರೇನ? मेरा नाम काशिम साहब ಅಂತ बोलते हैं. ಹಾ इसलिए ನಿಮ್ದು नाम क्या? ನನ್ನ ಹೆಸರು ಪ್ರೀತಿಯಿಂದ ಚೆನ್ನವ್ವ ಅಂತ ಹೆಸರಿಟ್ಟಾರೆ ನಮ್ಮ ಮನೆಯೊಳಗ. ಆದ್ರೆ ಎಲ್ಲರೂ ಪ್ರೀತಿಯಿಂದ ಚನ್ನಿ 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 ಅಂತ ಕರೀತಾರೆ. ಆಯ್ತು ಹೇಳ್ರಿ ಹಂಗ ಕರಿತೀನಿ. ನಿಮ್ದು ಶಾಲೆ ಆಗೈತಿ ಕ್ಯಾ? ಅಯ್ಯೋ ಅಲ್ಲೇಕ ಒಮ್ಮೆ ನಂದು ಹೆಸರು ಚಂದ ಐತಿ ಹೌದಲ್ಲ? ಏ ನಿಮ್ದು ನಾಮ ಬಹುತ್ ಅಚ್ಚಾ ಹೈ. ನಿಂದ ಹೆಸರು ಭಾರಿ ಚಂದ ಐತಿ. ನಿಮ್ಮ ಮಾತು ಕೇಳಿ ನಮ್ದು ಖುಷಿ ಆಯ್ತು. ಅಲ್ಲ ಯಾಕಂತೀರಿ ಹಾ ನಮ್ದು ನಾಮ ಚಲೋ ಐತಿ ಅಂತ ಹೇಳಿ ಆತ ನಾವ್ ವ್ಯಾಪಾರ ಮಾಡ್ತೀನಿ ಅಂತ ರೇಟ್ ಕಮ್ಮಿ ಮಾಡಿ ಟೊಮೆಟೊ ಕೊಡ್ತಿ. ಕಮ್ಮಿ ಹಾಕಿ ಕೊಡ್ತಾವ ತಗೊಳ್ರಿ. ಚೆನ್ನವದು ಯಾಕ? ಅಯ್ಯೋ ನೀನು ಹಣ ಎತ್ಲಿ, ನೀನು ಹೋದ ಬಂದು ಉಗ್ಗಿ ಉಣ್ಲಿ, ನಿನ್ನ ಸೊಟ್ಯಾಲ ಆಟಿನ ಕಟ್ಲಿ, ನೀನು ನೋಡ್ದಾರ ಹರಿಲಿ, ನೀನು ಉದ್ದ ಮುದ್ರ ನೆಲಕ ಬೀಳಿ. ಹಾ ಏನು ಮಾತಾಡಕತ್ತಿ ಕಿಸ್ಸ ಹೋಯ್ತಂದ. ಇದು ನನಗೆ ಕೈ ಒಂದ ಕೊಡಬಾರ್ದು, ನಾಲ್ಕು ಕೊಟ್ಟೆ ಅಂದ್ರು ನೋಡಿ ನನಗ. ನಮ್ದು ಏನ್ ತಪ್ಪು ಮಾತಾಡಿದವಂತ ನಿಮ್ದು ಸಿಟ್ಟಿಗೆ ಬರ್ತಾವ. ಏನ್ ಮಾತಾಡ್ತೀವೋ? ಈಗ 22 ತುಂಬಿ 23 ಹಿಂಗ ಕಾಲ್ ಇಡಾಕತ್ತೀನಿ ಅಂತಾದ ನೀನು ನನಗ ಅಕ್ಕ ತಂಗಿ ಅಂತ ಕರೀತಾರೆ. ಯಾಕ ಕರ್ನಾಟಕದಾಗ ಅಕ್ಕ ತಂಗಿ ಅಂತ ಕರೆಯಕ್ಕೆ ನಿನಗೆ ಯಾರು ಸಿಗಂಗಿಲ್ಲ. ಪ್ರೀತಿಯಿಂದ ನನ್ನ ಚೆನ್ನಿ ಅಂದ್ರೆ ಸಾಕು. ಆಯ್ತು ಹಂಗ ಕರಿತೀನಿ. ನಿಮ್ದು ಶಾದಿ ಆಗೈತಿ ಕ್ಯಾ? ಯಾವಾಗ ಜೈ ಶ್ರೀರಾಮ್ ಅಂತ ಟೇಟೋ ಹಾಕಂಡೆ ಹುಡುಗರು ನೋಡೋವಲ್ರಾಗ್ಯಾರ. ಮದುವೆ ಆಗಿಲ್ಲ ನಿಮ್ದು? ನಮ್ದು ಜೋಡಿ ನೀವು ಏಕ್ ಹಾಡು ಹೇಳಿ ಕುಣಿದ್ರೆ ನಮ್ದು ಫ್ರೀ ಕೊಡ್ತಾವ. ಸಾಬಣ್ಣ ಬಾಳ್ ತಲೆ ಕೆಡ್ಸೋಣ ಕಾಣಿಸ್ತದೆ ಇವನಿಗೆ. ಬಹುತ್ ಕೆಟ್ಟ ಕರ ಮುಚ್ಚು ಬಾಯ್. ಏನು ಸಾಬಣ್ಣ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ಗೆಲ್ಲಲಾರೆ. ಆ ಶಕ್ತಿ ಈಗ ನಿನ್ನಲ್ಲಿ ಉಳಿದಿಲ್ಲ. ಪರಮ ಪತಿವ್ರತಿಯಾದ ನನ್ನನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಪಾಪದ ಮೂಟೆ ಹೆಗಲ ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ ಹೂಡು ಪರಮೇಶ್ವರನ ಕೊಟ್ಟ ನಿನ್ನ ಕೌಶಪದಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮತ್ತೆ ತಡ ಏ ನನಗೂ ನಿನ್ನ ನೋಡಿಕೊಂಡು ಹಾಡಬೇಕು ಕುಣಿಬೇಕು ಅನ್ಸಕತ್ತಿದೆ. ಇದಕ್ಕೆ ವರ್ಗದ ಬಿಡು ಮೊದಲ ಟೊಮೆಟೊ ಹಾಕ ಹಾಕ ಹಾಕ. ಮತ್ತೆ ತಡ ಮೇರಾ ಬೋಲ್ ಏ ಕಚ್ಚೇಗಾನ ಬೋಲ್ ಬೋಲ್ ನಾ ಮೊದಲ ಇಸ್ಕೊಂಡ್ಬಿಡೋಕೊಂಡು ಮಾಡಿ ಅದೇ ಹೊಗೆ ಹಂಗ.
ನಾವು ಹೋಗ್ತಾವ್ ನಮ್ದಕ್ಕೆ ಬೇಬಾರಿಕೆ ಹೊತ್ತಾಗ್ತೈತಿ. ಹತ್ತ ಹತ್ತ ಇದ್ಯಾ ಹಾಕೋದಿಲ್ಲ ಬರೀ ಕಡಿಗೆ ಬರ್ತಾವ್ ಟಾಟಾ. ಮಾರಿ ನೋಡಂಗ ಆಗೈತಿ ಹುಡುಗಿ ಎಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹವನ್ನೇ ಜೀವ ಪ್ರೇಮವಾಗಿ ಬೆಳೆಸೈತಿ ನಿನ್ನ ಮಾರಿ ನೋಡಂಗ ಆಗೈತಿ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಈ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಹೇಗಿನ ಚೀಲ ಈಗ ಆದ್ರೆ ನಾನು ಬಿದ್ದಿದ್ದ ಲೆಕ್ಕ ನೋಡಿದ್ರ ಅಂತಿಂತ ಗಾಳ ಬೀಸಿಲ್ರಿ. ದೊಡ್ಡದ ರಣ ಗಾಳ ಬೀಸ್ಬಿಟ್ಟದ ಮ್ಯಾಲ ನಮ್ದು ಕಾಲು ಮುರ್ಕೊಂಡು ಹೋಗೈತ್ರು ಯಪ್ಪ, ಮುರ್ಕೊಂಡು ಹೋಗೈತಿ. ಮುಚ್ಚ ಬಾಯಿ ಸೂರ ಹಳೆ ಸೂರ ನಾನು ನಿನ್ನ ಕಣ್ಣಿಗೆ ದೇವ್ ಕಣ್ಣಂಗ್ ಕಾಣ್ತೀನಿ. ಅಲ್ಲ ನೋಡಾಕ ಹಂಗ ಕೆಂಪು ಸೇಬುದಣ್ಣ ಕಾಣಕಂತಿದಿ. ನೀನ್ ಯಾಕೆ ದೇವ್ ಹಾಕಿಲಿ ಹುಡುಗಿ? ಮತ್ತೆ ನೀನ ಅಂದಲ್ಲ ಯಾವ್ದ ದೇವ್ವನ ಗಾಳಿ ಬಂದು ನನ್ನ ಕೆಡುವುದು ಅಂತ ಹೇಳಿ. ಅಲ್ಲ ಅಂದ್ರ ನನಗ ಬಂದು ಡಿಕ್ಕಿ ಹೊಡೆದಾಕಿ ನೀನು ನನಗೆ ಹೆಚ್ಚಾಗಿತ್ತು ನೋಡು. ನಿನ್ನಂತ ಸುಂದರ ನೋಡಿ ನೀ ಅದಕ್ಕೆ ಡಿಕ್ಕಿ ಹೊಡೆದನೆ. ಅಯ್ಯ ನಿನ್ನ ಬಾಯಾಗ ಸುಣ್ಣ ತುರುಕಲಿ, ನಿನ್ನ ಬಾಯಾಗ ಬೆಣ್ಣೆ ತುರುಕಲಿ. ಈ ಮನುಷ್ಯನ ಏನು ಅಲ್ಲಿ ಬಂದು ನಿಂತಕ್ಕಿಗೆ ದಕ್ಕನ ಹೇಗೆ ಮನುಷ್ಯನ ಏನ ನೀ? ಮನುಷ್ಯ ಎರಡು ಕಣ್ಣಲ್ಲವು, ಎರಡು ಕೈದವು, ಮತ್ತೆ ಮೇಲಾಗಿ ದೇವ್ರು ಅಡ್ಡಾಡಕ ಎರಡು ಕಾಲು ಕೊಟ್ಟಣ. ಒಂದು ಮೂಗು ಕೊಟ್ಟನ, ಒಂದಿವ್ಸ ಹಲ್ಲು ಕೊಟ್ಟನ, ಒಂದಿವ್ಸ ಎದಿ ಕೊಟ್ಟ. ಅಂದ್ರು ನಾನು ನಿನ್ ಕಡೆ ದೇವ್ ಕಡೆ ಯಾಕಂದೆ ಮತ್ತೇನ ದನ ಬಂದಂಗ ಹಾದ ನಾನು ನೋಡಲ್ಲ. ನನ್ನ ಟೊಮೆಟೊ ಎಲ್ಲ ನೆಲದ ಪಾಲ್ ಮಾಡಿದ್ವಿ. ಈಗ ನಾ ಹೆಂಗ ಮಾಡ್ಲಿ? ಏನೇನು ಮಾಡಕ್ ಹೋಗ್ಬೇಡ ಹುಡುಗಿ. ನಿನ್ನ ಮನಸ್ಸಿಗೆ ನಾನು ಹಿಡಿಸೇನಪ್ಪ ಅಂದ್ರ ಇಲ್ಲಿ ನೋಡಿ ನನ್ನ ಪ್ರೀತಿ ಮಾಡೋದು ಯಾರು ಮಾಡತ್ತಾರ? ಪ್ರೀತಿ, ಪ್ರೇಮ, ಬಡ್ಡಿ ಮಗನ ಇವೆಲ್ಲ ಪುಸ್ತಕದ ಬದನೆಕಾಯಿ. ಬಾಯಿ ಪ್ರೀತಿ ಮಾಡೋದು ಸಿಕ್ಸ್ ಹೊಡೆದಂಗಾಗಿರ್ಬೇಕು. ಹೊಯ್ದಂದ ನನ್ನ ಮದುವೆಕ್ಕೆ ಅಲ್ಲ ಸೆಂಚುರಿ ಹೊಡೆದಾನ. ಇಲ್ಲ 6 4 ಏನಿದ್ರು ನಾನ ಬರ್ತದ ಇವ ಹೊಡೆದ್ನಿ ಅಂದ್ರೆ ನೋಡನೆ ಸಿಟ್ಟಿ ಬರ್ಬಾರ್ದು ತಡಕ ಅಂದ್ರ ನಾ ಯಾರಂತ ಗೊತ್ತಾತ ನಿಮ್ಗೆ? ಪರಿಚಯ ಇಲ್ಲ ಕೂನಿಲ್ಲ. ನೀ ಯಾವ ಊರು ದೊರೆ ಅಂತ ಹೇಳಿ ನೀನು ಗುರ್ತಡಿಬೇಕು ಹೇಳಣ. ಹುಡುಗಿ ಅತ್ತ ನೋಡ್ಬೇಡ ಬಂದಿನ ಇತ್ತ ನೋಡ ನನ್ನ ಗೊತ್ತಾಕತಿ ನಾ ಯಾರಂತ ನಿನಗ. ಓಹೋ ನೀನು ಚಲುವಾ ಹುಡುಗಿ ಚಲುವಾ ನಾನು ನಿನ್ನ ಚೆಲುವ. ಇವನು ಹೆಂಗದಿಯಲ್ಲೋ ಬಾಲ್ ಹೊಡಿಗೆ ಬರೋ ಮುಂದೆ ಏನೋ ಸುಂಬಳ ಸುರಿಸ್ತಿ, ಹೊರಗ ಚಡ್ಡಿ ಹಾಕ್ತಿದ್ದಿ. ನಿನಗೂ ಗೊತ್ತೈತಿ, ನೀನು ಹೋಗ್ತಿದ್ದೇನ ಒಂದ್ ಜೊತೆ ಹರಕ ಚಡ್ಡಿ ಹಾಕ್ತಿದ್ದಿ. ಎಷ್ಟು ಸರಿ ಹಂಗುನು ಬರ್ತಿದ್ದಿ. ಯವ್ವ ನಿನ್ನ ಈಗ ನೋಡಿದ್ರೆ ನಗು ಬರ್ತೈತೆ. ಯವ್ವ ನನ್ನ ಅಸಹ್ಯ ಮಾಡ್ತಿಲ್ಲ. ನೀ ಹೆಂಗ್ ಬರ್ತಿದ್ ಗೊತ್ತೇನ್ಲೆ? ಹೆಂಗ ಬಾಯಾಗ ಜೋಳ ಸೋಸೆ ಅಂತ ಮೂರೇ ಸುಂಬಳ ಸೋಸೆ ಅಂತ ಹಂಗ ನಿನ್ನ ನೋಡಿ ಹುಡ್ರು ನಗ್ತದು. ನನಗದೆ ಇದನ್ನ ತಗೊಂಡು ಹೊರ್ತಿದ್ದೆ. ನಾನಂತ್ರ ಹರಕ್ ಚೆನ್ನ ಹಾಕೊಂಡ್ಬಿಡ್ಕೊಳ ನಿಂದ ಹಂಗ ಬರ್ತಿದ್ದ. ಬಾಳ ಅಸ ಮಾಡಕ್ ಹೋಗ್ಬೇಡ, ರೇಗಿಸ್ಬೇಡ. ಮತ್ತ ಹೋಗ್ಲಿ ಬಿಡ. ದಿನ ಎಲ್ಲಿ ಹೋಗಿದ್ದೀನಿ ನೀನ? ಅದೇ ಕೇತಿ ಬೇಡ, ಬಾಳ ರಾಡಿಕದ ಅದ ಜಾನಪದ ಆಡಕತ್ತಲ್ಲ ಈಗ ಬಾಳ ಬೆಳಗುಂದಿ. ಅವನ ಹತ್ರ ಜಾನಪದ ಆಡ್ಕಲೆ ಕುಡ್ತೀನಿ ಹುಡುಗಿ. ಅಂದ್ರೆ ನಿನಗೆ ಹಾಡು ಬರ್ತೈತಿ ಮತ್ತ ನಾನು ನೀನು ಬಾಳ ದಿವಸ ಸಿಕ್ಕಿದ್ವಿ. ಮತ್ತೆ ನಮಸ್ಕಾರ.
ಹೇಳೋ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತ್ತನ ನಾನಿನ್ನ ಬಿಡುವುದಿಲ್ಲ ಕಾಲೇಜು ತುಂಬ ಓಡಾಡೋಲುತ್ತಿದ್ದಿ ನಾನಿನ್ನ ಮಗ ಅಂತ ಮದುವೆಯಾಗಿ ಹೊಂಟಿದಿ ಮಗಾರ ದಿವಸ ಕರಿಯಾಕಿ ಏನಂತ ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನದ ಗಂಡ ನೋವಾ ನಮ್ಮ ಬಣಗಾರ ಮಾವ ನಾನು ಕೂಡಿ ಇಲ್ಲೇ ಮುದ್ದಿಗೊಬ್ಬ ತಂಡದಾಗ ಇವತ್ತೇಳ ಕೇಳ ಜಾತ್ರೆ ಅಂತ ಅದೆಲ್ಲ ಬೆಂಕಿ ಲತ ಬರ್ತಾವಂತ ನಾವು ಅಲ್ಲಿಗೆ ಹೊಂಟೇವಿ ಎಲ್ಲಿಗೆ ಇಲ್ಲೇ ನಮ್ಮ ಪಕ್ಕದಲ್ಲಿ ಆ ಹೊಸ ಹಾಡೈತಲ್ಲ ಅದನ್ನ ಕಲ್ಕೊಂಬ ಬೆಂಕಿ ಲತ ಆಗಲ್ಲ ಯಾವ್ದು ಯಾವ್ದೇಳ ಮನ್ನಪ್ಪ ನೀ ಕಳಿಸ್ಕೊಟ್ಟಾಗತ್ತೀಗ ನಾನು ಕಳ್ಸಲ್ಲ ಕಲ್ಕೊಂಬ ಬರ್ತಾವಂತ ಬರ್ರ ಕರಿಗಿತ್ಲಾಗ ಅವನ ಸಣ್ಣ ಅವನು ಹುಡುಕೊಂಡೆ ಎಷ್ಟಂತ ಹುಡುಗಲ್ಲ ನಿನ್ನ ಸಾಕಾಗೋದಿಲ್ಲ ಯಾಕ ಮಾವ ನನ್ನೇ ಹುಡುಕಾಡಕತ್ತಿದ್ದಿ ಕೇಳಪ್ಪ ಕೇಳ ಹಾಗೆ ಹುಡುಗಿ ಯಾಕೆ ಹುಡುಗಾಕತಿ ಅಂತೆಲ್ಲ ಏ ಹುಡುರು ಹಂಗಾಗಿ ಅವಕ್ಕ ಹೆಂಗ ಆಕತಿ ಅದಕ್ಕ ಮತ್ತೆ ಯಾವನಾರ ಹೊತ್ಕೊಂಡು ಹೋಗ್ಬಿಟ್ಟ ಅಂದ್ರ ಏನ್ ಮಾಡ್ಬೇಕಲ್ಲ ನಾನು ಏನಂದಿ ನನ್ನ ಹೊತ್ಕೊಂಡ್ ಹೋಗದ ಏ ಮಾವ ಹೇಳಿ ಕೇಳಿ ರಾಣೆಬೆನ್ನೂರ್ ಹುಲಿದ ಮುಟ್ಟಿದ್ರ ಬಲಿನ ನನ್ನ ಹೊತ್ಕೊಂಡು ಹೋಗೋ ಧೈರ್ಯ ಅದು ಈ ಊರಾಗ ಯಾರಿಗೈತು ಹುಚ್ಚಿ ಮತ್ತು ಮಾತಾಡಲಿ ಮತ್ತ ನಮ್ಮ ಪೊಲಸೋನಿಗೆ ಗೊತ್ತಾತಂದ್ರೆ ಬೆಳಗ್ಗೆ ನೀರು ಬಿಡಕ್ ಬರ್ತಾನ ಅವಾಗ ನೀರು ಬಿಡಬೇಕಾದ್ರೆ ಕಡಿ ನಿನ್ನ ನೀರು ಬಿಡಕ್ ಹೊತ್ಕೊಂಡು ಹೋಗ್ಬಿಡ್ತಾನ ಒಂದೇ ಪರ್ಸಣ್ಣ ಯಾರ ಊರ್ ಕಿಸ್ಬಾಯಿ ಪರ್ಸನ್ ಹುಡುಗ ಬಾರಿ ಪ್ರಾಣದನ ಕರಿ ಎಂತ ಒಂದು ಸಲ ನೋಡಿ ಬಿಡ್ತೀನಿ ಅವನು ನಾನು ಕರೆದ ಕರೆ ಆದ್ರ ನನಗ್ ಲಾಸ್ ಆಕತಿ ಯಾಕಂದ್ರೆ ಹುಡುಗ ಕಟ್ ಮಸ್ತ್ ಅದಾನ ಕಡೆಗೆ ಅವನು ಬಿಟ್ಟು ನಂದು ಬಿಟ್ಟು ಅವನು ಚಲೋ ಪ್ರೀತಿ ಮಾಡ್ಬಿಟ್ಟು ಅದೆಲ್ಲ ಗಣೇಶ ಇಲ್ಲ ದಾಡಿ ಕೂಡ ಬಿಡತಾನ ಹಂಗ ಹೋಗ್ಲಿ ಅಂತ ಮಾಡಿನ ನೀನ್ ಬಿಟ್ಟು ಎಷ್ಟು ಹೋಗ್ಬಿಡ್ತೀನಿ ಅಲ್ಲ ಆ ಸುದ್ದಿ ಬಿಡಿ ಈಗ ಮನಿಗೆ ಹೋಗಿ ಪಿಸ ರೊಟ್ಟಿನ ಸುಡ್ ನೋಡಿ ಹಂಗಂತೀಯ ಹಂಗನ ಹಂಗ ಹಂಗನ ಏ ನೋಡ ಎಲ್ಲಾ ಓಣಿ ತಿರ್ಗಾಡಿನಿ ಇನ್ನು ಮ್ಯಾಲ ಬಣಗಾರ ಓಣಿ ಒಂದ್ ಉಳ್ದೈತಿ ಅದೊಂದು ಸುತ್ತಾಡ್ಕೊಂಡ್ ಬಂದ್ಬಿಡ್ತೀನಿ ಬಿಟ್ಟೆ ಅಂದ್ರ ಬಾಯ ನಲ್ ಕೈಯಾಗ ಬಂದವ ಮಾಡಲಿ ಹೆಂಗ ಮಾಡ್ಲಿ ನಮ್ಮ ಮಾವುಗ ನಮ್ಮ ಮಾವು ನನ್ನ ಮೇಲೆ ಮಾತಾಡ ಸಾಕ ತಡಿಲಿ ನೀ ಸಾಕಂದ್ರೆ ಚೊಬ್ಡ್ಯಾಗ ನಾನು ಮಾತಾಡೋಗಲ್ಲಿ ಅಲ್ಲ ಹಂಗ ಅವ ಬೇಡ
ಸುಮ್ಮನೆ ಅಲ್ಲ ನಾನು ಬಹಳ ಪ್ರೀತಿ ಇಟ್ಟೆ ನಲ್ಲಿ ಇನ್ನೊಬ್ಬಟ್ಟಿಲ್ಲ ನಾನು ಕೈ ಎತ್ತು ಹೊಡೆದಿಲ್ಲ ಬಾ ಮನೆಗೆ ಹೋಗಿ ಲೇ ನನ್ನ ಮಾತಾಡಿಕೊಡೋದಲ್ಲಿ ಬರೀ ನೀನ ಮಾತಾಡಿದ್ರು ನನ್ನೆದ ಕರ್ಸಿರು ಏ ಮಾತಾಡ ಮೊದಲು ನಾಳಾಕತ್ರ ನಾನೇ ಮಾಡಬಹುದು ಅಡ್ಕೊಂತ ಮಾತಾಡಂತ ಹೇಳಿ ಕವಿ ಬ್ರಕೆಟ್ ಅಂತ ಬರ್ತಾನ ಕವಿ ಪುರಾಣ ನನಗೆಲ್ಲ ಗೊತ್ತ ಸ್ವಲ್ಪ ಹೊತ್ತು ಮುಂದದ ಚಲೋ ಮಾಡ ಏನದ ಚಲೋ ಮಾಡ ಮಾಡ ಸಣ್ಣ ಹುಡುಗ ವಯಸ್ಸಿ ಬಂದೀವ ಮಾತಾಡ ಹಂಗೆ ಮಾಡ್ತೀವಿ ಹೋಗೋಣ ಹಂಗಾರ ಮನೆಗೆ ಗಾಡಿನ ಕೊಡ್ತೀನಿ ನೀನು ಚಲೋ ವಾಜಿ ಹಂಗಾರ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಮಾಡಿದ್ದೆ ಮಾಡಿದ್ದೆ ಮಾಸ್ತರ್ ಏನ್ ಮಾಡವ ಏನ್ ಮಾಡೋದು ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಮಾಡುವೆ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಮಾಡುವೆ ಲವ್ನ ಗಜೇಂದ್ರ ನೀನು ಇಲ್ಲಿಗೆ ಬಂದಿರುವುದು ನನಗೆ ಆನೆಯ ಬಲ ಬಂದಂತಾಗಿದೆ ಈಗ ಇನ್ನು ಮುಗಿಯಿತು ನಿನ್ನ ಕತೆ ಅಂದು ರಾವಣ ರಾಜ್ಯದಲ್ಲಿ ಹನುಮಂತ ಹೋಗಿದ್ದು ಸೀತೆಯ ಪತ್ತೆ ಮಾಡಲೆಂದು ಇಂದು ಕಾಂಚನ ಹೋಗಿದ್ದು ಅಣ್ಣನ ಅರಮನೆಯ ಬುಡಮೇಲ ಮಾಡಲೆಂದು ಗಜೇಂದ್ರ ಇಲ್ಲಿಗೆ ಬರುವ ಸೂರ್ಯನಿಗೆ ಕಟ್ಟಿದ ಕಟ್ಟುಕತೆಯನ್ನು ಹೇಳಿ ಅವನ ಮನಸ್ಸಿನಲ್ಲಿ ಕೇಳಿದ ಕಟ್ಟೆಯನ್ನು ನೀನು ಕಟ್ಟು ಅಲ್ಲಿ ಆ ಸೀರೆಯ ಹೆಂಡತಿಯ ಸೌಂದರ್ಯದ ಶೀಲವನ್ನು ನಾನು ಸುಟ್ಟು ಬರುತ್ತೇನೆ मछली पकड़कर पानी के वास्ते एक एक मानसी प्राप्त करूंगा ನನ್ನ ಕೈಯಲ್ಲಿ ನಿನ್ನ ಕೊತ್ತಂಬರಿ ಬೀಜ ರೂಪಾಯಿ ರಾಜ ದುರಾಸೆ ದುಃಖಕ್ಕೆ ಮೂಲ ನಿನಗೆ ತಿಳಿಯದು ಈ ಗಜೇಂದ್ರನ ಜಾಲ ನಿಧಾನವಾಗಿ ಕತ್ತರಿಸಿ ಹಾಕುತ್ತೇನೆ ನಿನ್ನ ಸ್ವಚ್ಛಿನ ಬಾಲ
ನಿನ್ನ ಮಾತಿನಂತೆ ಸೂರ್ಯನನ್ನು ಕರೆದುಕೊಂಡು ಬಂದಿದ್ದೇನೆ. ಅದೇನು ಅಂತ ಮಾತನಾಡು. ಸೂರ್ಯ, ನೀನು ತಿಳಿದುಕೊಂಡಂತೆ ಆ ಜೀವನ ಒಳ್ಳೆಯವನಲ್ಲ. ನಿನ್ನ ತಾಯಿಗೆ ವಿಷ ಹಾಕಿಕೊಂಡ ಕೊಲೆಗಾರ. ಹೌದು ಗಜೇಂದ್ರ, ಈ ವಿಷಯ ನನಗೆ ಕಾಂಚನ ತಿಳಿಸಿದಳು. ಶಿವಣ್ಣ ನನಗೆ ತಂದೆ ಸಮಾನವೆಂದು ಭಾವಿಸಿದ್ದೆ. ಅವನ ಕುತಂತ್ರ ನಿಮ್ಮಿಂದ ತಿಳಿಯಿತು. ಸೂರ್ಯ, ಇನ್ನೊಂದು ವಿಷಯ. ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮ. ಹುಬ್ಬಳ್ಳಿಯ ಬಸ್ ಸ್ಟ್ಯಾಂಡಿನಲ್ಲಿ ಹುಟ್ಟಿದ ಅವನೊಬ್ಬ ಅನಾಥನು. ಹೌದೇನು? ಇದು ನನಗೆ ಗೊತ್ತಿರಲಿಲ್ಲ. ಶಿವಣ್ಣ ನನಗೆ ನಿಜವಾಗಲೂ ಮೋಸವನ್ನ ಮಾಡಿದ್ದಾನೆ. ಅವನನ್ನು ನಾನು ಇನ್ನು ಮುಂದೆ ನಂಬುವುದಿಲ್ಲ. ಇನ್ನು ಮುಂದೆ ನೀನು ಹುಷಾರಾಗಿರಬೇಕು. ಏಕೆಂದರೆ ಶಿವಣ್ಣನ ನಂತರ ಅಣ್ಣನ ಅರಮನೆಯ ಅಧಿಕಾರ ಆ ಅರ್ಜುನನಿಗೆ ಸಿಗುತ್ತದೆ. ರಘು ಗಜೇಂದ್ರ, ನನಗೆ ಧೈರ್ಯ ಸ್ವಲ್ಪ ಕಡಿಮೆ. ನೀವು ನನಗೆ ಸಹಾಯ ಮಾಡುವುದಾದರೆ ನನ್ನ ತಾಯಿಯನ್ನು ಕೊಂದ ಶಿವಣ್ಣನಿಗೆ ಸರಿಯಾದ ಪಾಠ ನಾನು ಕಲಿಸುತ್ತೇನೆ. ಸಹಾಯದ ಚಿಂತೆ ಬಿಡು ಸೂರ್ಯ, ನಿನ್ನೊಂದಿಗೆ ನಾವು ಇರುತ್ತೇವೆ. ಲೇ ಮಗನೇ ಶಿವ್ಯ, ಮಾಡಿದ್ದೆ ಆಟ ಎನ್ನುತ್ತಿದ್ದೆಯಲ್ಲ. ಇನ್ನು ಮುಂದೆ ನೋಡು ಮಗನೇ, ನಾವು ಮಾಡಿದ್ದೆ ಆಟ. ಸೌಂದರ್ಯ, ಸೌಂದರ್ಯ, ಕುದುರೆ ಓಟದ ಸ್ಪರ್ಧೆಯಲ್ಲಿ ಈ ಸಲವ ಅರ್ಜುನ ಗೆಲ್ಲಬಹುದು ಅಲ್ಲವೇ? ಗೆಲ್ಲಬಹುದು ಅಲ್ಲರಿ, ಗೆದ್ದೇ ಗೆಲ್ತಾನೆ. ಯಾಕಂದ್ರೆ ನನ್ನ ಮೈದರನಿಗೆ ಅಸಾಧ್ಯ ಎನ್ನುವ ಪದ ಹತ್ರ ಕೂಡ ಸುಳಿಯಲ್ಲ, ಗೊತ್ತಾ? ನಿಜ ಸೌಂದರ್ಯ, ನಿಜ. ಸಾಹಸ ಸಾಧನೆ ಎಂದರೆ ಅರ್ಜುನನಿಗೆ ನೀರು ಕುಡಿದಂತೆ. ಹಠ ಪಡೆದ ಛಲವಾದಿಯವನು. ನನಗೆ ನಂಬಿಕೆ ಇದೆ. ಆ ಗೆಲುವು ನನ್ನ ತಮ್ಮನದೇ ಅಲ್ಲವೇ? ನೋಡಿ, ಈ ಸಲ ನನ್ನ ಮೈದನ ಬೆಳ್ಳಿ ಕಡಗ ಗೆದ್ದು ಬಂದ್ರೆ ಅವನ ಮೆರವಣಿಗೆಯನ್ನ ಊರಲ್ಲಿ ಅದ್ದೂರಿಯಾಗಿ ಮಾಡೋಣ. ನಿನ್ನಿಷ್ಟದಂತೆ ಆಗಲಿ ಸೌಂದರ್ಯ. ಹೆಸರಿಗೆ ತಕ್ಕಂತೆ ಸೌಂದರ್ಯ ನಿನ್ನದು. ಗಂಡನಿಗೆ ಹೆಂಡತಿಯಾಗಿ, ಮೈದುನರಿಗೆ ತಾಯಿಯಾಗಿ, ಈ ಅಣ್ಣನ ಅರಮನೆಗೆ ಭಾಗ್ಯಲಕ್ಷ್ಮಿ ಅಂತಿರುವ ನಿನ್ನನ್ನು ವರ್ಣಿಸಲು ನನ್ನ ಮಾತುಗಳು ಸಾಲದ ಸೌಂದರ್ಯ, ಸಾಲದು. ಇದೇ ರೀತಿ ಹೊಗಳಿರೋ ಅಥವಾ ನಿಮ್ಮ ಸಿಹಿ ಬುತ್ತಿಗಾಗಿ ಕಾದಿರುವ ನನ್ನ ಕೆನೆಗೆ ಮುತ್ತನ್ನು ಕೊಟ್ಟು ನನ್ನ ಮನ ತರಿಸಿದೆ. ನಿನ್ನ ಕೆನ್ನೆಗೆ ಮುತ್ತು ಕೊಡಲು ನನ್ನ ತುಟಿಗಳು ಕಾದಿವೆ ಚಿನ್ನ. ಬಾ ಹತ್ತಿರ. ನನ್ನ ಚೆಲುವೆ ಬಳಿ ಬಾರೆ,
ಹೇಳು ಸೌಂದರ್ಯ, ನಡೆಸಿಕೊಡುತ್ತೇನೆ. ಎಂತಹ ಪ್ರಸಂಗವೇ ಬರಲಿ, ಆದ್ರೆ ಈ ಅಣ್ಣನ ಅರಮನೆ ಯಾವುದೇ ಸಂದರ್ಭದಲ್ಲೂ ಎರಡಾಗಬಾರ್ದು. ಹಾಗಂತ ನನಗೆ ಭಾಷೆ ಕೊಡಿ. ಆಗಲಿ, ಯಾವುದೇ ಕಾರಣಕ್ಕೂ ಈ ಮನೆ ಒಡೆಯಲು ನಾನು ಅವಕಾಶ ಕೊಡುವುದಿಲ್ಲ. ಆಯಿತೆ? ಸರಿ, ನೀವು ಅಗಸಿ ಬಾಗಿಲಿನವರೆಗೂ ಹೋಗಿ ಮೈದನ ಅರ್ಜುನನ್ನ ಕರ್ಕೊಂಡು ಬನ್ನಿ. ಅವನಿಗೋಸ್ಕರ ನಾನು ಅಗಸಿ ಸಿದ್ಧ ಮಾಡ್ತೀನಿ. ಹಾಗೆ ಆಗಲಿ. ಇನ್ನು ರೂಪ ರಾಜನ ಅರಮನೆಗೆ ಏಕೆ ಗೊತ್ತೋ? ನನ್ನ ಮುಖದ ಮೇಲೆ ₹1 ನಾಣ್ಯವನ್ನು ಎಸೆದು ಅವಮಾನ ಮಾಡಿದ ಕೈಗಳಿಂದಲೇ ಆ ಹೆಂಡತಿಯ ಶೀಲ ಸುಡಲು. ಈಗ ಮೊದಲಿನ ಪ್ರವೇಶ ಗೆಲುವು ನಿನ್ನದಾದರೆ ಇಂದಿನ ಪ್ರವೇಶದ ಗೆಲುವು ನನ್ನದು. ಸೌಂದರ್ಯ, ಸೌಂದರ್ಯ, ನೀನೇಕೆ ಇಲ್ಲಿಗೆ ಬಂದೆ? ಕಾರಣವಿಲ್ಲದೆ ಬರುವವರಲ್ಲ ಈ ರಾಜ. ಸರಿ, ಬಂದಿರುವ ಕಾರಣ ತಿಳಿಸಿ ಮೊದಲು ತೊಲಗು ಇಲ್ಲಿಂದ. ಯಾಕೆಂದ್ರೆ ನಾನು ನನ್ನ ಮೈದನಿಗೆ ಆರತಿ ಹಚ್ಚಬೇಕು. ಆರತಿ? ಮನೆಗೆ ಬಂದ ಈ ಸಾರಥಿಗೆ ಆರತಿ ಹಚ್ಚುವುದನ್ನು ಬಿಟ್ಟು ಮೈದನಿಗೆ ಆರತಿ ಹಚ್ಚುತ್ತೇನೆ ನೀವೆಲ್ಲ. ನೀನೆಂತ ಮೂರ್ಖ ಹೆಣ್ಣು. ಅಂದ್ರೆ ನಿನ್ನ ಮಾತಿನ ಅರ್ಥ? ಅರ್ಥ ಸಮಯ ವ್ಯರ್ಥ ಮಾಡದೆ ಅರ್ಥ ಬಿಡಿಸಿ ಹೇಳ್ತೀನಿ ಕೇಳು ಸೌಂದರ್ಯ. ನಿನ್ನ ರೂಪರಾಜ್ಯ ಸಂಪತ್ತು ನಿನ್ನದು. ಇಂದು ನಿನ್ನ ಸಾಮ್ರಾಜ್ಯವನ್ನು ಆಳುವ ಆಸೆ ನನ್ನದು. ಬಾಯಿ ಮುಚ್ಚೋ ದುರಾತ್ಮ! ನನ್ನನ್ನು ಹೊಗಳಲು ನೀನ್ ಯಾವನೋ? ನನ್ನನ್ನು ಆಳಲು ಹುಲಿಯಂತೆ ನನ್ನ ಗಂಡ ಇದ್ದಾನೆ. ನಿನ್ನ ಗಂಡನಿಗೆ ತೋಡಲು ನನ್ನ ಹತ್ತಿರವಿದೆ ನಾಯಕರ ತಂಡ. ನಿನ್ನ ತಂಡವನ್ನ ಛಿದ್ರ ವಿಚಿತ್ರಗೊಳಿಸೋದಕ್ಕೆ ನನ್ನ ಮೈದನ ಅರ್ಜುನ ಪುಂಡ ಇದ್ದಾನೆ. ಆ ಪುಂಡನಿಗೆ ಗುಂಡಿ ತೋಡಲು ಇವನು ಬಂದ. ದಾರಿ ತಪ್ಪಿ ನಡೆದರೆ ಕಟ್ಟಬೇಕಾದೀತು ದಂಡ. ದಂಡದ ಪ್ರತಿಫಲ ಪಡೆಯಲು ಬಿಡಲಾರ ಈ ಮೊಂಡ. ಈ ಸಮಯದಲ್ಲಿ ನನ್ನ ಗಂಡನೇನಾದ್ರೂ ಬಂದ್ರೆ ಉರುಳಿಸುವನು ನಿನ್ನ ಚಂಡ. ಗಂಡ ನನ್ನನ್ನು ಕಂಡರೆ ಎದರಿ ಓಡಿ ಹೋಗುವವನಪ್ಪ ಗಂಡ. ಕೇಳಿಕೆ ನೋಡ ನನ್ನ ಗಂಡನನ್ನ. ಈಗಿಂದೀಗಲ ಕ್ಷಣಾರ್ಧದಲ್ಲಿ ಉರುಳಿಸುವನು ನಿನ್ನ ರುಂಡ. ನಿನ್ನ ಗಂಡನ ಪೌರುಷ ಕೊಚ್ಚಿ ಹೇಳಿದ್ರೆ ಇಲ್ಲಿ ಮೆಚ್ಚಿಕೊಳ್ಳುವ ಉತ್ತರ ಅರಿಯಲ್ಲ. ಅಣ್ಣನ ಅರಮನೆಯ ರಾಣಿಯಾಗಿ ನೀನು ಬಯಕೆ ಬಂದರೆ ನಿನ್ನ ಕಾಣು ಸುಖವನ್ನು ನಾನು ನೀಡುತ್ತೇನೆ. ಬೆಂಕಿ ಹಚ್ಚು ನಿನ್ನ ಕಾಣಲಾರ್ದ ಸುಖಕ್ಕೆ. ಪರ ಸ್ತ್ರೀಯರನ್ನ ತಾಯಿ ಅಂತ ತಿಳಿದುಕೊಂಡಿಯೋ? ತಾಯಿ ಅಂತ ತಿಳಿದು ಜೀವನ ಸಾಗಿಸೋ. ನಿನ್ನೆಲ್ಲ ಗೂಳಿ ಶುರುವಾಗುವುದು ನಿಮ್ಮಂತವರ ಹೊಲಸುತ್ತಾಳೆ. ಸೌಂದರ್ಯ ಇದೇನು ನನಗೆ ಹೊಸದಲ್ಲ. ಶಿವನ ಪಾದ ಸೇರಬೇಕಾದದ್ದು ನೀನಲ್ಲ, ನೀನು ಕಣೋ, ನನ್ನ ಗಂಡನಲ್ಲ. ಹೆಣ್ಣಿಗೆ ಗಂಡನೇ ಸರ್ವಸ್ವ ಕಣೋ. ಆ ರೀತಿ ಹಾದಿ ತಪ್ಪಿದ ಹೆಣ್ಣು ಆಸೆಗೆ ಬಲಿಯಾದವಳು ಹಾಕಬೇಕಾದಿತ್ತು ಮಣ್ಣು. ಆದ್ರೆ ನಾನು ಬಯಸುವುದು ನನ್ನ ಗಂಡನಲ್ಲ.